ವಿದ್ಯಾರ್ಥಿಗಳೇ ಈಗಾಗಲೇ ಧ್ಯಾನದ ಅರ್ಥವನ್ನ ಹಾಗೂ ಪ್ರಯೋಜನಗಳನ್ನು ನಾವು ತಿಳಿದಿದ್ದೇವೆ ಈಗ ಧ್ಯಾನ ಮಾಡುವುದು ಹೇಗೆ ಎಂಬುದನ್ನು ನಾವು ಪ್ರಾಯೋಗಿಕವಾಗಿ ನೋಡಲಿಕ್ಕೆ ನಾನು ಪದ್ಮಾಸನದೊಡನೆ ಧ್ಯಾನಾಸಕ್ತರಾಗಿ ನಿಮ್ಮೆಲ್ಲರಿಗೂ ತೋರಿಸಲಿಕ್ಕೆ ಬಯಸ್ತಾ ಇದ್ದೇನೆ ಧ್ಯಾನ ಧ್ಯಾನ ಎಂದರೆ ಇಂಗ್ಲಿಷ್ ನಲ್ಲಿ ನಾವು ಮೆಡಿಟೇಷನ್ ಎಂದು ಕರೆಯುತ್ತೇವೆ ನಾವು ಮೆಡಿಟೇಷನ್ ಅನ್ನು ಮಾಡಬೇಕು ಅಂತ ಹೇಳಿದ್ರೆ ಪದ್ಮಾಸನದಲ್ಲಿ ಕುಳಿತು ಏಕಾಗ್ರತೆಯಿಂದ ಧ್ಯಾನವನ್ನ ಮಾಡಬೇಕಾಗುತ್ತದೆ ಏಕಾಗ್ರತೆ ಎಂದರೆ ಕಾನ್ಸಂಟ್ರೇಷನ್ ನಮ್ಮ ಮನಸ್ಸನ್ನ ಒಂದೇ ಕಡೆ ಕೇಂದ್ರೀಕರಿಸಿ ಪದ್ಮಾಸನದಲ್ಲಿ ಕುಳಿತು ಧ್ಯಾನಾಸಕ್ತರಾಗಿ ತಮ್ಮ ಇಷ್ಟಾರ್ಥ ದೇವರನ್ನ ಸ್ಮರಣೆ ಮಾಡುತ್ತಾ ಉಸಿರಾಟ ಕ್ರಿಯೆಯನ್ನ ನಿಶ್ವಾಸ ಮತ್ತೆ ಉಚ್ಛ್ವಾಸದೊಡನೆ ಅಂದ್ರೆ ಇನ್ಹೇಲ್ ಅಂಡ್ ಎಕ್ಸೇಲ್ ನಿಧಾನವಾಗಿ ಸಾವಧಾನವಾಗಿ ಹಾಗೂ ಸತತವಾಗಿ ಮಾಡುತ್ತಾ ಪದ್ಮಾಸನದಲ್ಲಿ ಈ ರೀತಿ ಮಾಡಬೇಕಾಗುತ್ತದೆ ಈಗ ಪದ್ಮಾಸನ ಅಂತ ಹೇಳಿ ಆಸನ ಅಂತ ಹೇಳಿದ್ರೆ ಈ ರೀತಿ ನಮ್ಮ ಕಾಲುಗಳನ್ನು ಜೋಡಿಸಿ ಎರಡು ಕೈಗಳನ್ನು ನಮ್ಮ ಕಾಲುಗಳ ಮುಂಡಿಯ ಮೇಲೆ ಸ್ಟ್ರೈಟ್ ಆಗಿ ಚಾಚಿ ಮತ್ತೆ ಸೊಂಟವನ್ನು ನೇರ ಮಾಡಿ ನಮ್ಮ ಡೈರೆಕ್ಷನ್ ದೃಷ್ಟಿಯನ್ನು 90 ಡಿಗ್ರಿ ಆಂಗಲ್ 90 ಡಿಗ್ರಿ ಕೋನಕ್ಕೆ ಸರಿಸಮಾನವಾಗಿ ಮುಂದೆ ನೋಡುತ್ತಾ ಎರಡು ಕಣ್ಣುಗಳನ್ನು ಮುಚ್ಚಿ ಉಸಿರಾಟ ಕ್ರಿಯೆಯನ್ನು ನಿಧಾನವಾಗಿ ಮಾಡುತ್ತಾ ಈ ರೀತಿ ಧ್ಯಾನವನ್ನು ಮಾಡಬೇಕಾಗುತ್ತದೆ ಸತತವಾಗಿ 5 ನಿಮಿಷಗಳ ಕಾಲ ಈ ರೀತಿ ಧ್ಯಾನವನ್ನ ಅಥವಾ ಮೆಡಿಟೇಷನ್ ಅನ್ನು ಮಾಡಿದ ನಂತರ ನಾವು ಸಾವಧಾನ ಸ್ಥಿತಿಗೆ ಅಥವಾ ವಿಶ್ರಾಂತಿ ಸ್ಥಿತಿಗೆ ಪುನಃ ಮರಳಬೇಕಾಗುತ್ತದೆ ಎಂದರೆ ರಿಟರ್ನ್ ಆಗಬೇಕಾಗುತ್ತದೆ